ಏನ್ ಹೇಳ್ತೀರಿ ಮಾಮ್? ಹೇಳಿದ್ನಲ್ಲ ಈ ಅಸಹನ ಇನ್ನೂ ಎಷ್ಟತ್ತಿ ಬಾಯ್ ಬಿಟ್ಟು ಹೇಳ್ಬೇಕು. ನಿಜಾನೇನೆ, ಸರಿಯಾಗಿ ನೋಡಿದ್ಯಾ? ಸರಿಯಾಗಿ ಇಲ್ದೇ ಇರೋದನ್ನ ಹೇಳಿದ್ರೆ ನನಗೇನಾಗ್ಬೇಕಾಗಿದೆ? ಬೇರೆ ಗಂಡಸರ ಜೊತೆಗೆ ಸಂಬಂಧ ಇಟ್ಕೊಂಡಿರೋ ಇವಳನ್ನ ನನ್ನ ಸೊಸೆ ಮಾಡ್ಕೊಳ್ಳೋ ಕೊಟ್ಟಿದ್ದಲ್ಲ. ಇವನೊಬ್ಬನೇ ಇದಾನೋ ಅಥವಾ ಇನ್ನೂ ಯಾರ್ಯಾರಿದಾರೋ ಇವಳಿಗೆ ಈ ಊರಲ್ಲಿ? ಆಂಟಿ, ಕಾಲ್ಗೆ ಪೀಕಿ ಹಿಡಿದು ಮಾತಾಡಿ. ಹಾಗಲ್ಲಿ ಬೇವಿನಕಾಯಿ ಸಾಕ್ಷಿ ಅನ್ನೋ ಹಾಗೆ ನೀನೇನೋ ಇವಳು ವಹಿಸಿಟ್ಕೊಂಡು ಬರೋದು ಬಂಗಾರದಂತ ಹೆಂಡತಿನ ಇಟ್ಕೊಂಡು ಇವಳ ಹತ್ರ ಬಂದಿದೆಯಲ್ಲ, ನಿನ್ನ ಕೇಳಿ ಏನ್ ಪ್ರಯೋಜನ? ಇವಳಿಗಿರ್ಬೇಕಾಗಿತ್ತು ಬುದ್ಧಿ. ನೀನ್ ಹೀಗ್ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಾ ಮೊದ್ಲೇ ಹೇಳಿದೆ ಕೆಲಸದವಳು ಸಂಸ್ಕಾರ ಇರೋದಿಲ್ಲ ಅಂತ. ಹೋಗಿ ಹೋಗಿ ಇಂಥವಳನ್ನ ಮನೆ ಸೊಸೆ ಮಾಡ್ಕೊಂಡ್ಕೊಟ್ಟಿದೀವಲ್ಲ, ಅಸಖ್ಯ. ನಿಲ್ಲಿಸ್ರಿ, ನಾನು ಆಗ್ಲಿಂದ ನೋಡ್ತಾ ಇದ್ದೀನಿ, ಬಾಯಿಗೆ ಬಂದಾಗ ಮಾತಾಡ್ತಿದ್ದೀರ. ನೀವ್ ಯಾರು ಕಾಂತಿ ಬಗ್ಗೆ ಮಾತಾಡೋ ಹಾಗಿಲ್ಲ. ನಾನು ನೋಡಿದ ಸುಳ್ಳ ಹಾಗಾದ್ರೆ? ನೀವ್ ನೋಡಿದ್ದು ಅವಳಿಗೆ ಸಮಾಧಾನತಾ ಇತ್ತು ಅವಳ ಗಂಡನ್ನ. ಏನು ಹೇಳ್ತಾ ಇದ್ದೀರಿ ನೀವು? ಅಂದ್ರೆ ನೀವು ಕಾಂತಿ ಗಂಡನ? ಹೌದು, ಕಾಂತಿ ನನ್ನ ಮೊದಲನೇ ಹೆಂಡತಿ, ನಾನು ಅವಳನ್ನ ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ಗಂಡ. ಏನಂದ್ರೆ ಧೂಳು, ನೀನ್ ಮೊದಲನೇ ಹೆಂಡತಿನ? ಹೌದು, ನಿನಗಿಂತ ಮೊದಲು ನಾನು ಕಾಂತಿ ಕೈ ಹಿಡ್ತಿದ್ದೀನಿ. ಅಗ್ನಿ ಸಾಕ್ಷಿಯಾಗಿ ಸಪ್ತಪದಿ ತುಳಿದು ಅವಳನ್ನ ಮದುವೆ ಮಾಡ್ಕೊಂಡಿದ್ದೀನಿ. ನೀರ್ ಯಾಕ್ರಿ ಮತ್ತೆ ಬರೋದಕ್ಕೆ ಹೋದ್ರಿ? ಹೀಗಾಗಿರೋ ರಾಧನ ತಾನೆ ಸಾಲ್ದ? ಇನ್ನೇನಿದೆ ಆಗೋದಕ್ಕೆ? ಆಗೋದೆಲ್ಲ ಆಗೇ ಹೋಯ್ತಲ್ಲ. ನಾನೀಗ ಬಂದಿರೋದು ನನ್ನ ಹೆಂಡತಿನ ಸಮಾಧಾನ ಮಾಡಿ ಹೋಗೋಣ ಅಂತ. ಸಮಾಧಾನ ಮಾಡಬೇಕಾಗಿರೋದು ನನ್ನ ಕದ್ದಾರಿ ಐಶ್ವರ್ಯಗೆ, ದೊಡ್ಡ ಆಘಾತ ಆಗಿರೋದು ಅವಳಿಗೆ. ಆ ದೇವರು ನನ್ನ ಬಾಯಿಂದ ಸತ್ಯ ಹೇಳ್ತಿದ್ದಾನೆ. ಆಗಿದ್ದು ಒಂದು ರೀತಿ ಒಳ್ಳೇದಾಯ್ತು ಬಿಡು. ಏನ್ರಿ ಒಳ್ಳೇದಾಯ್ತು? ಇದರಿಂದ ಐಶ್ವರ್ಯಗೆ ಏನಂತಿರ್ಬೋದು ಅಂತ ನೀವೇನಾದ್ರೂ ಯೋಚನೆ ಮಾಡಿದ್ದೀರಾ? ಅದಕ್ಕೆ ನಾನೇನು ಮಾಡೋಕ್ಕಾಗಲ್ಲ ಕಾಂತಿ. ಇಷ್ಟು ದಿನ ನಿನ್ನ ಒಳ್ಳೆತನದಿಂದ ಎಲ್ಲಾನು ಮುಚ್ಚಿಟ್ಟೆ, ಆದ್ರೆ ನೀನ್ ನನ್ನ ಹೆಂಡತಿ ಅನ್ನೋ ವಿಷಯ ಒಂದಲ್ಲ ಒಂದು ದಿನ ಅವಳು ಗೊತ್ತಾಗ್ಲೇಬೇಕಾಗಿತ್ತು. ಈಗ ಗೊತ್ತಾಗಿದೆ, ಅದನ್ನ ಅವಳು ಒಪ್ಕೊಂಡ್ರೆ ಸರಿ, ಒಂದ್ ವೇಳೆ ಒಪ್ಕೊಳ್ತಾ ಇದ್ರೆ ಅವಳ ಕರ್ಮ ಅಷ್ಟೇ. ಇಡೀ ಪ್ರಪಂಚಕ್ಕೆ ನೀನ್ ನನ್ನ ಹೆಂಡತಿ ಅಂತ ಹೇಳಿದ್ದಾಯ್ತು. ಈಗ ನಾನು ಯಾರಿಗೂ ಹೆದರ್ಬೇಕಾಗಿಲ್ಲ ಕಾಂತಿ, ಏನ್ ಬೇಕಾದ್ರೂ ಆಗ್ಲಿ. ನನ್ನ ಮನಸ್ಥಿತಿ ಸರಿಯಾಗಿಲ್ಲ ರೀ, ನನ್ನನ್ನು ಒಂಟಿಯಾಗಿ ಬಿಟ್ಬಿಡಿ. ನಿನ್ ಬದುಕು ಹಾಳಾಗ್ತಿದೆ ಅಂತ ನಾನು ಎಷ್ಟೊಂದು ಒದ್ದಾಡ್ದೆ, ನಿನ್ ಗಂಡ ಯಾರು ಅವನೆಲ್ಲಿದ್ದಾನೆ ಅಂತ ಎಷ್ಟು ಸಲ ಕೇಳ್ಕೊಂಡೆ. ಒಂದ್ಸಲ ನಿನಗೆ ನನ್ನ ಹತ್ರ ನಿಜ ಹೇಳ್ಬೇಕು ಅಂತ ಅನ್ಸ್ಲೇ ಇಲ್ಲ ಅಲ್ವಾ? ನಿನ್ ಇಡೀ ಜೀವನ ಒಂಟಿಯಾಗೋ ಹಾಗಾಯ್ತಲ್ಲ ಅಂತ ನಾನು ಎಷ್ಟೊಂದು ಮರಳ್ದೆ. ನನ್ನಿಂದಲೇ ನಿಜ ಮುಚ್ಚಿಟ್ಬಿಟ್ಟಿಯಲ್ಲೆ. ಮನೆಯವರೆಲ್ಲ ನಿನ್ನ ಎಷ್ಟು ಕೆಡ್ದಾಗ ನಡ್ಸ್ಕೊಳ್ತಾ ಇದ್ರು, ನನ್ನ ಪ್ರೀತಿಯಿಂದ ನೋಡ್ಕೊಂಡೆ. ನನ್ನಿಂದನೇ ನಿಜ ಮುಚ್ಚಿಡಕ್ಕೆ ನನ್ಗೆ ಹೇಗೆ ಮನ್ಸು ಬಂತು? ಯಾವುದೇ ಕಾರಣಕ್ಕೂ ನಾನು ಇವ್ರ ಹೆಂಡತಿ ಅನ್ನೋ ವಿಚಾರ ಗೊತ್ತಾಗ್ಬಾರ್ದು ಅನ್ನೋದೇ ನನ್ನ ಉದ್ದೇಶ. ಸುಳ್ಳು, ನಾನು ಇದನ್ನ ನಂಬಲ್ಲ. ನನ್ಗೆ ಈಗೆಲ್ಲ ಅರ್ಥ ಆಗ್ತದೆ. ಮನೆಯವರೆಲ್ಲ ನನ್ನನ್ನು ಕಸಕ್ಕಿಂತ ಕೇಳಕ್ ನೋಡ್ಕೊಂಡಾಗ ನನಗೆ ಪ್ರೀತಿ ತೋರಿಸ್ದವಳು ನೀನು. ನಿನ್ ಸ್ನೇಹಿತೆ ತರ ನೋಡ್ಕೊಂಡೆ, ಅಕ್ಕ ಅನ್ನೋ ಸ್ಥಾನ ಕೊಟ್ಟೆ. ಆ ಪ್ರೀತಿನೇ ನನ್ನ ಬಾಯ್ ಕಟ್ ಹಾಕ್ಬಿಡ್ತು. ನಿಜ ಏನು ಅಂತ ಗೊತ್ತಾದ್ಮೇಲೋ ಆ ನಿನ್ ಜೊತೆ ಮೊದ್ಲಿನ ತರ ಇರೋದಕ್ಕೆ ಸಾಧ್ಯನೇ ಇಲ್ಲ. ಮೋಸಗಾರಿ ನೀನು, ನಂದಿಗೆ ದ್ರೋಹಿ ನೀನು. ಗೆಟ್ ಔಟ್, ಗೆಟ್ ಔಟ್.